ಪ್ರಾಪರ್ಟೀಸ್ ಇನ್ ಮೈಸೂರು 4 ಎಕರೆ 7 ಗುಂಟೆ ಬೌಂಡ್ರಿ ಫೆನ್ಸಿಂಗ್ ಕಲ್ಲು ಹಾಕಿದ್ದಾರೆ. ಒಂದೇ ಸಿಂಗಲ್ ಓನರ್. ಬೆಳಗ್ಗೆ ಬಂದರೆ ಸಂಜೆ ತನಕ ರಿಜಿಸ್ಟರ್ ಆಗಿಬಿಡ್ತದೆ. ಆ ಥರ ಡಾಕ್ಯುಮೆಂಟ್ ನೀಟಾಗಿದೆ ವಿತ್ ಕ್ಲಿಯರ್ ಟೈಟಲ್. ಇದರದ್ದು ಬೆಲೆ ಹೇಳ್ತಾರೆ 12 ಲಕ್ಷ ರೂಪಾಯಿ 1 ಎಕರೆಗೆ. 4 ಎಕರೆ 7 ಗುಂಟೆ ಇದೆ. ಇದು ವಿಲೇಜ್ ಪಕ್ಕದಲ್ಲಿರೋದು. ವಿಲೇಜಿಗೆ ತೋರಿಸ್ತೀನಿ. ಒಂದು ಕಡೆ ವಿಲೇಜ್ ಇದೆ, ಇನ್ನೊಂದು ಕಡೆ ಲೇಕ್ ಇದೆ. ಕೆರೆ ಪಕ್ಕದಲ್ಲೂ ಇದೆ ಮತ್ತು ವಿಲೇಜ್ ಪಕ್ಕದಲ್ಲಿದೆ. ಈ ವಿಲೇಜಲ್ಲಿ 350 ಮನೆಗಳಿದ್ದಾವೆ. ಜಾಸ್ತಿ ಮ್ಯಾಕ್ಸಿಮಮ್ ಲಿಂಗಾಯತರೇ ಇರೋದಿಲ್ಲಿ. ಮತ್ತು ಟವರು ಅಷ್ಟೇ, ಮೂರೇನೋ ಟವರ್ ಇದೆ. ಮೊಬೈಲ್ ಯಾವುದೇ ಕಾರಣಕ್ಕೆ ಫೇಲ್ ಆಗೋಲ್ಲ, ನೀಟಾಗಿ ಕೇಳಿಸುತ್ತೆ. ಟವರ್ ಚೆನ್ನಾಗಿದೆ ಇಲ್ಲಿ. ಮತ್ತು ಸೀನರಿ ಭಾಳ ಚೆನ್ನಾಗಿದೆ. ಗ್ರೌಂಡ್ ವಾಟರ್ನೂ ಭಾಳ ಚೆನ್ನಾಗಿದೆ. ಯಾಕಂದರೆ ಪಕ್ಕದಲ್ಲಿ ಲೇಕ್ ಇದೆ. ಅದ್ರ ಪಕ್ಕದಲ್ಲಿ 1 ಕಿಲೋಮೀಟ್ರ್ ಮುಂದಕ್ಕೆ ಹೋದರೆ ಇನ್ನೊಂದು 50 ಎಕರೆ ಅಷ್ಟು ದೊಡ್ಡ ಕೆರೆ ಇದೆ. ಆ ಕೆರೆಗೆ ಕಬಿನಿ ರಿವರಿಂದ ಲಿಫ್ಟ್ ಇರಿಗೇಷನ್ ಮಾಡೋದು. ಸೊ ಅದರಿಂದ ಗ್ರೌಂಡ್ ವಾಟರ್ ಭಾಳ ಚೆನ್ನಾಗಿದೆ. ಕ್ಲಿಯರ್ ಟೈಟ್ಲ್ ಇದೆ. ಫಾರ್ಮ್ ಹೌಸ್ ಮಾಡ್ಕೊಂಡಿರೋಕ್ಕಂತೂ ಭಾಳ ಚೆನ್ನಾಗಿದೆ. ಮತ್ತು ತಗೊಂಡಿದ್ದು ಫಾರ್ಮ್ ಹೌಸ್ ಕಟ್ಟಿ ಸೇಲ್ ಮಾಡ್ತೀನಿ ಅಂತ ಬಿಸ್ನೆಸ್ ಥರ ಮಾಡ್ತೀನಿ ಹೆಂಗಂತಂದ್ರೂ 100% ಸೂಟಬಲ್ ಇದು. ಆ ಥರ ಮಾಡೋರು ಬೇಕಾದ್ರೆ ತೊಗೊಂಡು ಬಿಸ್ನೆಸ್ ಮಾಡ್ಬೋದು ಆ ಥರ. ಯಾಕಂದರೆ ಸುಮಾರು ಜನ ರಿಟೈರ್ಡ್ ಆಗಿರೋರು ಈ ಥರ ವಿಲೇಜ್ಗೆ ಹತ್ತಿರ ಇರಬೇಕು, ನೀರು ಚೆನ್ನಾಗಿರಬೇಕು ಮತ್ತು ಸೀನರಿ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡು ಬರ್ತಾರೆ. ಮತ್ತು ರೆಡಿ ಫಾರ್ಮ್ ಹೌಸು ಬೇಕು. ನಾವು ಮಾಡೋಕ್ಕೆಲ್ಲ ನಮ್ಮ ಕೈಲಿ ಆಗೋಲ್ಲ, ರೆಡಿ ಇರೋದು ಬೇಕು ಹಿಂಗಂತ ಬರ್ತಾರೆ. ಸೊ ಆ ಥರ ಡೆವಲಪ್ ಮಾಡಿ ಸೇಲ್ ಮಾಡೋರು ತಗೋಬೋದು. ನೋಡಿ, ಇದೇ ವಿಲೇಜ್. ಎಲ್ಲ ಥರದ್ದು ಸೌಲಭ್ಯ ಇದೆ. ಇದ್ರದ್ದು ಬೆಲೆ 12 ಲಕ್ಷ ರೂಪಾಯಿ ಪರ್ ಎಕರ್. 4 ಎಕರೆ 7 ಗುಂಟೆ ಇದೆ. ಇದು ಸಮ್ಮರ್ ಟೈಮಲ್ಲಿ ತೊಗೊಂಡಿರೋದು. ಈಗಲೂ ಕೆರೆಯಲ್ಲಿ ನೀರಿದೆ ಮತ್ತು ಈಗಲೇ ಎಷ್ಟು ಗ್ರೀನರಿ ಕಾಣ್ತಾ ಇದೆ. ಮಳೆಗಳಂತೂ ಬಂದುಬಿಟ್ರೆ ಇನ್ನೂ ಗ್ರೀನರಿ ಚೆನ್ನಾಗಿರ್ತದೆ ಇಲ್ಲಿ. ಇದು ಗುಂಡಲ್ಪೇಟೆಯಿಂದ 15 ಕಿಲೋಮೀಟ್ರ್.